ಏನಮ್ಮ ಹೇಳ್ತಿದ್ಯಾ? ಹೌದು ಕಣೆ, ಅವನಿಗೆ 40-50 ವರ್ಷ ಆದಮೇಲೆ ಅಂತೆ ಮತ್ತೆ ಮದುವೆ. ಅದಕ್ಕೆ ನಿಮ್ಮ ಅತ್ತೆ ಅವಸರ ಮಾಡ್ತಿದ್ದಾರೆ. ಅಪ್ಪ, ಇದಕ್ಕೆ ನೀವೇನು ಹೇಳಿದ್ರಿ? ತಲೆ ಎತ್ತಿ ಅಪ್ಪ, ಏನು ಹೇಳಿದ್ರಿ? ಪುಟ್ಟ, ನಾನು ಹೇಳೋ ಅಷ್ಟು ಹೇಳಿದ್ದೀನಿ ಪುಟ್ಟ. ಪ್ರೀತಿ ಓದ್ಬೇಕಂತ. ಆದರೆ ನಿಮ್ಮ ಅತ್ತೆನೇ ಕೇಳ್ತಿಲ್ಲ. ಏನಪ್ಪ? ಅಯ್ಯೋ ಪುಟ್ಟ, ನೀನೀಗ ಬೇಜಾರು ಮಾಡ್ಕೋಬೇಡ. ನೀನು ಬೇಜಾರಾಗಿದ್ರೆ ನನಗೂ ಬೇಜಾರಾಗುತ್ತಲ್ವೇನಮ್ಮ. ಹೋಗಿಪ್ಪ. ನೋಡು, ಅಪ್ಪ ನಿನ್ಗೇನು ಮಾಡಿದ್ರು ಒಳ್ಳೇದೇ ಮಾಡ್ತೇನೆ ಅನ್ನೋ ನಂಬಿಕೆ ಇದೆಯಲ್ಲ. ಹಾಗಂತ 3 ತಿಂಗಳಲ್ಲಿ ಮದುವೆ ಅಂದರೆ ಹೇಗಪ್ಪ? ನೋಡು, ನೀನು ಮದುವೆ ಆಗ್ತಿದ್ಯಾ ಅಂತ ಹೇಳಿ ನಿಮ್ಮ ಅಪ್ಪನೇ ಅಲ್ಲಿ ನನ್ನ ಮಗಳು ಓದಬೇಕು, ನನ್ನ ಮಗಳನ್ನ ಬಿಟ್ಟು ಹೇಗೆ ಇರ್ತೇನಂತ ಮೊದಲೇ ನನ್ನ ತಲೆ ತಿಂತಿದ್ದಾರೆ. ಅದರೊಟ್ಟಿಗೆ ನೀನು ಬೇರೆನಾ? ಸಾರಿ ಪುಟ್ಟ, ನಾನೇ ನಿನ್ನ ಹತ್ರ ಮೊನ್ನೆ ಎಷ್ಟು ಬೇಕಾದರೂ ಓದು ಅಂತ ಹೇಳಿದ್ದೆ. ಈಗ ನೋಡಿದರೆ ನಾನೇ 3 ತಿಂಗಳಲ್ಲಿ ಮದುವೆ ಅಂತ ಹೇಳ್ತಿದ್ದೇನೆ. ತುಂಬ ಬೇಜಾರಾಗ್ತಿದೆ. ಅಪ್ಪನ ಹತ್ರ ಕೋಪನಾ? ಏನಪ್ಪ ನೀನು ನನ್ನ ಹತ್ರ ಎಲ್ಲ ಸಾರಿ ಹೇಳ್ಕೊಂಡು? ಈಗೇನು ಅತ್ತೆ ಹತ್ರ ನೀನು 3 ತಿಂಗಳಲ್ಲಿ ಮದುವೆ ಅಂತ ಹೇಳಿದ್ದಕ್ಕೆ ಓಕೆ ಅಂತ ಹೇಳಿದ್ಯಾ? ಹೌದಮ್ಮ. ಸರಿ. ಆದರೆ ನಂದು ಇನ್ನೂ 1 ವರ್ಷ ಇದ್ದದ್ದೇನು ಮಾಡೋದು? ನೀನು ಓದ್ಬೋದು ಕಣೆ. ನಿನ್ನನ್ನು ರಾಜು ಏನು ಕಳಿಸೋದು? ನಿಮ್ಮ ಅಪ್ಪನೇ ಓದಲಿಕ್ಕೆ ಕಳಿಸ್ತಾರೆ ಬೇಕಿದ್ರೆ. ನೋಡು, ನಾಳೆ ಒಂದು ದಿವಸ ಲೀವ್ ಹಾಕು ಕಾಲೇಜ್ಗೆ. ನಾಳೆ ಅತ್ತೆ ಮನೆಯಿಂದ ನಿನ್ನನ್ನು ನೋಡಲಿಕ್ಕೆ ಬರ್ತಾರೆ. ಸರಿಮ್ಮ. ಏನೇ ಇದು? 3 ತಿಂಗಳಲ್ಲಿ ಮದುವೆ ಅಂತ ಹೇಳಿದ್ದಕ್ಕೆ ಮಗಳ ಮುಖದಲ್ಲಿ ಹೀಗಾಗ್ತಿದೆ. ಫುಲ್ ಬೇಜಾರಲ್ಲಿದ್ದಾಳೆ. ಅದೇನಿಲ್ರಿ, ಅದೇನು ಹೇಳಿ ದೊಡ್ಡ ಮಹಾ ವಿಷಯ ಅನ್ನೋ ಹಾಗೆ. 3 ತಿಂಗಳಲ್ಲಿ ಮದುವೆ ಆದಮೇಲೆ ನಾವೂ ಶಾಕ್ ಆಗಿದ್ವಪ್ಪ. ಹಾಗೆ ನಿಮ್ಮ ಮಗಳವ್ರಿ. ಸರಿ, ನೋಡೋಣ. ನೀನು ಯಾಕೆ ಈಗ ಓಡಾಡ್ತಿದ್ಯಾ? ನಾನೇನು ಮಾಡೋದು ಅನ್ನೋದು ಗೊತ್ತಾಗದೆ ಈಗ ಸುತ್ತಾಡ್ತಿದ್ದೇನೆ. ಹೀಗೆ ದಿಢೀರಂತ ಬಂದು ಹೇಳ್ತಾನಂತ ಗೊತ್ತಿರಲಿಲ್ಲಲ್ಲ ನನಗೆ. ಇವನೊಬ್ಬ ನನ್ನೊಟ್ಟಿಗೆ ಕೊಡ್ತಾ ಅಣ್ಣ. 3 ತಿಂಗಳಲ್ಲಿ ಮದುವೆ ಅಂತ, 4 ದಿವಸದಲ್ಲಿ ನಿಶ್ಚಯ ಅಂತೆ. ಓ ದೇವ, ದಿಢೀರಂತ ಈಗ ಬಂದು ನನ್ನ ಮೇಲೆ ಕಲ್ಲಾಗ್ತಿದ್ದಾನಲ್ಲ. ನಾನೇನೋ ಮದುವೆ ಅಂತ ಹೇಳಿದ್ರು 1 ವರ್ಷ, 1.5 ವರ್ಷ ಆದರೂ ಆಗ್ಬೋದಂತ ಎನಿಸ್ತಲ್ಲ. ಎಷ್ಟು ಸತಿ ನಿನ್ನ ಹತ್ರ ಹೇಳಿರ್ತಿದ್ದೆ, ನನ್ನ ಮಗಳೇ ನಿನ್ನ ಮನೆಗೆ ಸೊಸೆ ಆಗ್ಬೇಕಂತ. ನನ್ನ ಮಗಳ ಬಗ್ಗೆ ಸ್ವಲ್ಪ ಅದು ಯೋಚನೆ ಮಾಡಿದ್ಯಾ? ಆಗಬಾರ್ದು. ನನ್ನ ಮಗಳಿಗೇನೆ ರಾಜು. ಪ್ರೀತಿ ಮತ್ತು ರಾಜು ಮದುವೆ ನಡೀಲೇಬಾರ್ದು. ಏನು ನೋಡ್ತಿದ್ಯಾ? ನಾನೇನು ಕತೆ ಹೇಳೋ ಕಾಣಿಸ್ತಿದ್ದೆ ನನಗೆ? ಏನಾದರೂ ಐಡಿಯಾ ಇದ್ದರೆ ಹೇಳ್ಕೊಡು. ನನ್ನನ್ನು ನೋಡಿದರೆ ಹೇಗೆ ಮದುವೆ ನಿಲ್ಲಿಸೋ ಕಾಣೋದಿಲ್ಲ, ನಾನೇನು ಮಾತಾಡೋದಿಲ್ಲ ಅಂತ ಅಂದ್ಕೊಂಡ್ರಾ? ಈ ಮದುವೆಯನ್ನು ನಿಲ್ಲಿಸಿ ತೋರಿಸ್ತೇನೆ.